ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ವೆರಿ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಪುಟಾಣಿಗೆ ಮಾವಿನಕಾಯಿ ಕೊಟ್ಟಿದ್ವಿ. ಇದೇನು ಅಷ್ಟೊಂದು ಹುಳಿ ಇರಲಿಲ್ಲ. ಸೊ ಅವಳಿಗೆ ತುಂಬ ಇಷ್ಟ ಮಾವಿನಕಾಯಿ. ನೋಡಿ ಏನು ಆಸೆ ಪಟ್ಕೊಂಡು ಕಣ್ಣುಗಳು ಇಷ್ಟ ಅಗಲ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ತಿಂತಾ ಇದ್ದಾಳೆ. ತಿನ್ನು ಬಂಗಾರ, ಮಾವಿನಕಾಯಿ ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಅವ್ಳು ಕಣ್ಣು ನೋಡಿ ಎಷ್ಟು ಅಗಲ ಬಿಟ್ಟಿದ್ದಾಳೆ. ಅವಳಿಗೆ ಇಷ್ಟ, ತುಂಬ ಇಷ್ಟ ಮಾವಿನಕಾಯಿ. ಹೇಗಿದೆ ಬಂಗಾರ ಮಾವಿನಕಾಯಿ? ಅಲ್ಲಿ ಪಕ್ಕದಲ್ಲಿ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಆಮೇಲೆ ತಿಂತಾಳೆ. ಅಂದರೆ ಮಾವಿನಕಾಯಿ ಅಷ್ಟಿಷ್ಟ ಅವಳಿಗೆ. ನೀರು ಬೇಕು ಅನ್ಸುತ್ತೆ. ಭಯ ಯಾಕೆ? ನಾನು ಭಯ ನಾನು ಯುಗಾದಿ ಹಬ್ಬಕ್ಕೆ ಆಯಿತು, ನಾವೇ ಸ್ನಾನ ಮಾಡಿಸಿದ್ವಿ, ಎಲ್ಲ ಮಾಡ್ತೀವಿ. ನೀನು ಸ್ನಾನ ಮಾಡಿಸಿದ್ಯಾ? ಹೆಂಗೆ ಸ್ನಾನ ಮಾಡಿಸ್ದೆ? ಸುಮ್ಮನೆ ಮೈ ಮೇಲೆ ಚೂರು ನೀರು ಹಾಕ್ಬಿಟ್ಟು ಅವಕ್ಕೆ ಟವಲಲ್ಲಿ ಕಳಿಸ್ಬಿಟ್ಟೆ. ಹೌದಾ? ವೆರಿ ಗುಡ್. ಹಾಗೆ ಮಾಡು, ಪಾಪ ಸಿಕ್ಕೆ ಅಲ್ವಾ? ಜಾಗ ಬಿಡು. ಇರುವೇನು ತಿಂಬಿಟ್ಲು. ಏನು ಬಿಡ, ಕಚ್ಬಿಡ್ತಾಳೆ. ಹುಷಾರು. ಭಯ ಪಡ್ಕೊಂಡು ಇವಳು ಹೊಟ್ಟೋಗ್ತಾಳೆ.